ಎಲ್ರಿಗೂ ನಮಸ್ಕಾರ. ಇವಾಗ ಒಂದೇ ನೋಡ್ತಾ ಇರೋ ತಾರಾ ಹಾಕಿದ್ದನ್ನ ಕೊಡ್ತಾ ಇದೀನಿ ಬ್ರೀಡಿಂಗ್ ಪೇರ್ಗಳು. ಇದು ಬರಲಿ ಬಂದ್ಬಿಟ್ಟು 2 ಬ್ಯಾಚ್ ಮಾಡ್ತೀನಿ. ಒಂದು ಬ್ಯಾಚ್ ಬಂದು ಆಲ್ರೆಡಿ ದೊಡ್ಡದಾಗಿದೆ, ಇನ್ನೊಂದು ಬ್ಯಾಚ್ ಬಂದು ಪಟ್ಟ ಇನ್ನು 25 ದಿನ ಮರಿ. ಇನ್ನು ಫಸ್ಟ್ ಬ್ಯಾಚ್ ಅಲ್ಲಿ ಬಂದ್ಬಿಟ್ಟು 3 ಗಂಟೆ ಪ್ರೆಸೆಂಟ್ ಆಡ್ತಾ ಐತೆ, ಇನ್ನು ಉಳ್ಳಾಕೊಂಡು ಅದನ್ನ 4ನೇ ಕಳಿ ಪಟ್ಟ. ಇನ್ನು ಸೀಸನ್ ಒಂದು ಸೀಸನ್ ಎಲ್ಲ ಬಂದ್ಬಿಟ್ಟು ನಾವು ಮಾಡ್ಕೊಂಡಿರೋದು. ಆಕ್ಚುಲಿ ಹೇಳ್ಬೇಕಂದ್ರೆ ಇನ್ನು ಅಕ್ಕಿಗಿರೋ ಬೆಲೆ ಮತ್ತೆ ಇದಕ್ಕಿರೋ ತೂಕ ಯಾವತ್ತೂ ಕಮ್ಮಿ ಆಗಲ್ಲ. ಎಲ್ಲ ಕೇಳ್ತಾ ಇದ್ರಿ ಬೇಕು ಒಳ್ಳೆ ತಾರಾ ಒಳ್ಳೆ ರಿಸಲ್ಟ್ ಇರೋದು ಬೇಕು ಅಂತ ಅಂದ್ಬಿಟ್ಟು ಇದ್ರ ಜೊತೆ ಮಾಡಿದೀವಿ. ಪಟ್ಟ ಇವಾಗ ಇನ್ನು 4ನೇ ಕಳಿಯಲ್ಲೇ ಒಳ್ಳೊಳ್ಳೆ ರಿಸಲ್ಟ್ ನಮ್ಗೆ ತೋರಿಸ್ತಾ ಐತೆ. ಇನ್ನು ಮುಂದೆ ಬಾಜಿ ತಗೊಂಡ್ಮೇಲೆ ಗಟ್ಟಿ ಬೈ ತಗೊಂಡು ನಿಮಗೂ ಗೊತ್ತು ಶಾಕ್ದರ್ಗಳಿಗೆಲ್ಲ ಏನು ಟೈಮ್ ಬರುತ್ತೆ ಅಂದ್ಬಿಟ್ಟು. ಯಾರಿಗಾರು ತಾರಾ ಪೇರ್ ಬೇಕು ಅನ್ನೋರು ನಮಗೆ ಕಾಂಟ್ಯಾಕ್ಟ್ ಮಾಡಿ. ಕೆಳಗಡೆ ಡಿಸ್ಕ್ರಿಪ್ಷನ್ ನಂಬರ್ ಹಾಕಿದ್ದೀನಿ, ಸೊ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ. ಥ್ಯಾಂಕ್ ಯು.